ರೌಡಿ ಸಾಮ್ರಾಜ್ಯವನ್ನೇ ಸದೆ ಬಡಿಬೇಕೆಂದು ಪ್ರಾಣ ತೊಟ್ಟು ಜಿಗಿದು ನಿಂತಿದ್ದಾನೆ ಈ ರಾಜ್ಯಕ್ಕೆ ತರೇನ. ಈ ಭೂಗತ ಲೋಕದ ದೊರೆ ನಾನಾಗಬೇಕೆಂದು ಸೇಗಿನ ಕ್ರಾಂತಿಯಲ್ಲಿ ಸೋಕಿನ ಶ್ರೀಮಂತರಿಗೆ ಕಾಳಿಂಗ ಸರ್ಪನಾಗಿ ರೌಡಿಗಳ ರಾಜ್ಯನಾಗಿ ಇಂದು 10 ರಾಜಕಾರಣಿಗಳನ್ನೇ ಹಿಡಿಯುವ ಹೆಜ್ಜೆ ಸಪ್ಪಳ ಕೇಳಿ ಹೇಡಿಯಂತೆ ತಲೆ ಮಾಡಿಸಿಕೊಳ್ಳುವರು. ನನಗೆ ಅದರಾದ ಕೋರಿಗಳು ನನ್ನ ತಂದೆ ತಾಯಿ ದೇವರಂತ ಮನುಷ್ಯ ಯಾರಿಗೂ ಅನ್ಯಾಯ ಮಾಡಿದವರೆಲ್ಲ. ಆದರೆ ನನ್ನ ತಂದೆ ತಾಯಿಗಳಿಗೆ ಅವಳಿ ಜವಳಿ ಮಕ್ಕಳು 8 ವರ್ಷದವರೆಗೂ ನನ್ನ ತಂದೆ ನನ್ನ ತಾಯಿ ನನ್ನ ಸೋದರ ಹಾಲು ಜೇನಿನಂತೆ ಇದ್ದೆವು. ಇಂಥ ಸಮಯದಲ್ಲಿ ನಮ್ಮ ಮನೆಗೆ ಬೆಂಕಿ ಹಚ್ಚಿ ನಮ್ಮ ವಂಶವನ್ನೇ ನಿರ್ವಂಶ ಮಾಡಬೇಕೆಂದು ಪ್ರಯತ್ನಿಸಿದ ಕ್ರೂರ ಮುಖಯಾರೆಂದು ಕಂಡುಹಿಡಿಯಬೇಕೆಂದು 17 ವರ್ಷಗಳಿಂದ ಹೊಂಚು ಹಾಕಿದ್ದೇನೆ. ನನ್ನ ತಂದೆ, ನನ್ನ ತಾಯಿ, ನನ್ನ ಸಹೋದರ ಬೆಂಕಿಯಲ್ಲಿ ಬಿದ್ದು ಪ್ರಾಣ ಬಿಟ್ಟಿದ್ದಾರೆ. ಅವರ ತಂದೆ, ಅವರ ತಾಯಿ, ಅವರ ಸಹೋದರರನ್ನು ನಾನು ಸುಟ್ಟು ಬಿಸಾಕದಿದ್ದರೆ ನನ್ನ ಹೆಸರು ಸಾಕಿದವಳಿಗೆ ಮಿಕ್ಕಿದವಳಿ ರಾಯಣನೇ ಅಲ್ಲ. ಕೊಲೆ, ಸುಲಿಗೆ, ಕಳ್ಳತನ ಮಾಡಿ ಕಂಡವರ ರಕ್ತ ಹೀರಿ ಬದುಕುತ್ತಿದ್ದ ಈ ಚಕ್ರವರ್ತಿ ಇಂದು ನನ್ನ ಬಲಗೈ ಬಂಟನದ ರಾಯಣ್ಣನಿಂದಲೇ ದೇಶ ನನಗೆ ಎದುರಾಗಿ ನನ್ನ ಶ್ರೀಮಂತಿಕೆಗೆ ಸರಿ ಸಾಟಿಯಾಗಿ ನಿಲ್ಲುವ ಕುನ್ನಿಗಳು ಯಾರಿಗಿಲ್ಲ. ಹಿಂದೂ ಆ ನಾಗೇಗೌಡನ ತಂಗಿ ನಾಗರತ್ನ ಈ ಚಕ್ರವರ್ತಿ ಕಾಮಕ್ಕೆ ತುತ್ತಾಗಲೇಬೇಕ. ಪಕ್ಕ ಬಲಿತ ಹಕ್ಕಿಯಂತೆ ಗರಿ ಬಿಚ್ಚಿ ತನ್ನ ಮನ ಬಿಚ್ಚಿದಂತೆ ಹಾರಾಡುತ್ತಾ ನಾಗರತ್ನ ಕಡೆನೆ ಬರ್ತಾ ಇದ್ದಾನೆ. ಬರಲೇ ನಾಗರತ್ನ ನಿಲ್ಲು. ಯಾರು? ನಾನೇ ನಿನ್ನಣ್ಣನ ಸ್ನೇಹಿತ ಚತುರ ಚಕ್ರವರ್ತಿ. ಇರ್ಲಿ, ನನ್ನ ತಡದಲ್ಲಿದ್ದ ಕಾರಣ ಕಾರಣ
ನಿನ್ನ ಬೆಳಕಿನ ಅವಶ್ಯಕತೆ ನನಗಿಲ್ಲ. ಸುಮ್ಮನೆ ಹೊಟ್ಟಗೋಲಿಂದ ಹೊರಟು ಹೋಗಲು ಬಂದಿಲ್ಲ ನಾಗರತ್ನ. ಅರೆಯದ ಯೌವನದ ತುಂಬಿ ತುಳುಕಾಡುತ್ತಿರುವ ಈ ನಿನ್ನ ದೇಹ ಸುಖ ಸವಿತು ರಸ ತುಂಬಿ ನಿಂತಿರುವ ಈ ನಿನ್ನ ಗಲ್ಲಕ್ಕೆ ಮುತ್ತಿಟ್ಟು ನನ್ನ ಆಸೆ ಈಡೇರಿಸಿಕೊಳ್ಳಲು ಬಂದಿದ್ದೇನೆ. ಚಕ್ರವರ್ತಿ, ಇನ್ನೊಂದು ಸಾರಿ ಇದರಿಂದ ಸೊಕ್ಕಿನಿಂದ ಹೋರಾಟಡಿಸು ಅಂದ್ರೆ ನಮ್ಮಣ್ಣನಿಗೆ ಹೇಳಿ ಮೈ ಚರ್ಮವನ್ನು ಸುತ್ತಿ ಅದೇ ಚರ್ಮದಿಂದ ಪಾದರಾಕ್ಷಿ ಮಾಡ್ಕೋಬೇಕಾಗುತ್ತೆ. ನಾಗರತ್ನ, ನನ್ನ ಮೈ ಚರ್ಮ ಸುರಿದು ನಿನ್ನ ಪಾದರಕ್ಷೆಯಾಗಿ ಮಾಡಿಕೊಡುವಷ್ಟು ಬಡವರ ಆಸ್ತಿಯನ್ನೇ ಕಸಿದುಕೊಂಡು ಶ್ರೀಮಂತಿಗೆ ಸಿಂಹಾಸದ ಮೇಲೆ ಮೆರೆತಿರುವ ನಿನ್ನ ನನಗೆ ಗಡ ಚಿಕ್ಕವನಿರುವಾಗಲೇ ನನ್ನ ತಂದೆ ತಾಯಿಗಳನ್ನೇ ಕೊಂದು ನನ್ನ ಆಸ್ತಿಯನ್ನು ಎತ್ತಿ ಹಾಕಿ ದಕ್ಕಿಸಿಕೊಂಡ ನಿನ್ನ ನನಗೆ ಗಡ ನಿಂತು ಮಾತಾಡೋ ದುರಾತ್ಮ, ನಿನ್ನಂತ ತಿರುಕನ ಅಪ್ಪಿ ಮುತ್ತಿಸೋದಕ್ಕೆ ನಾನೇನು ತಿರುಕನ ತಂಗಿ ಅಲ್ಲ. ಕೋಟ್ಯಾಧೀಶ್ವರ ಆಗರ್ಭ ಶ್ರೀಮಂತ ನಾಗೇಗೌಡನ ತಂಗಿ ಇದ್ದೇನೆ. ನನ್ನ ತಂಗಿ ನಾಗರತ್ನ, ಕೇಳು ನಿಮ್ಮಂತ ಶ್ರೀಮಂತರ ಹುಡುಗಿಯರ ಸೊಬಗಿನ ಸ್ವಾಗತ. ಸಂಜೆ ಹೊತ್ತಿನಲ್ಲಿ ಮಹಡಿನ ಮೇಲೆ ನಿಂತುಕೊಂಡು ಪುಟಿದ ಬರುವ ಹರೆಯದ ಹುಡುಗರಿಗೆ ಕೈ ಮಾಡಿ ಕರೆದು ಸುಖ ಪಡುವ ಶ್ರೀಮಂತ ಹೆಣ್ಣುಗಳೇ ಚೆಲ್ಲದೆ ಈ ಸಮಾಜದಲ್ಲಿ ಮದುವೆಗೆ ಮುಂಚೆ ಮಿಂಡರೊಂದಿಗೆ ಓಡಿ ಹೋಗಿ ಮರಳಿ ಬಂದು ಮದುವೆ ಹಾಗೆ ಗರಟೆ ಗಂಗವ್ವನ ತರ ಪೋಜು ಕೊಡುವ ಶ್ರೀಮಂತ ಹೆಣ್ಣುಗಳೇ ಚೆಲ್ಲದೆ ಈ ಸಮಾಜದಲ್ಲಿ ಮೈಯಲ್ಲಿ ಹುಷಾರಿಲ್ಲವೆಂದು ತಲೆ ಕಟ್ಟಿ ಮಲಗಿ ಮಿಂಡನಿಗೆ ಭೇಟಿ ಕೊಟ್ಟು ಬರುವ ಶ್ರೀಮಂತ ಹೆಣ್ಣುಗಳೇ ಚೆಲ್ಲದೆ ಈ ಸಮಾಜದಲ್ಲಿ ಅಷ್ಟೇ ಹಲ್ಲನಾಗರತ್ನ. ಮಿಂಡನಿಗಾಗಿ ತಾಳಿ ಕಟ್ಟಿದ ಗಂಡನನ್ನು ಕೊಂದ ಶ್ರೀಮಂತ ಸೂಳಲೆ ಚೆಲ್ಲದೆ 21ನೇ ಶತಮಾನದಲ್ಲಿ ಅವರಲ್ಲಿ ನೀನೊಬ್ಬಳೆಂದು ತಿಳಿದು ಈ ಚಕ್ರವರ್ತಿ ಸೂಳೆಯಾಗಿ ಸುಖ ಕೊಡು ಬಾರಲೇ ನನ್ನ ಸುರಲೋಕದ ಸುಂದರಿ. ಮುಚ್ಚಬಾಯ್ ಮೂರ್ಖ, ಒಂದು ಹೆಣ್ಣಿನ ಬಗ್ಗೆ ಇಷ್ಟೊಂದು ಹೀನವಾಗಿ ಮಾತಾಡ್ತಾ ಇದೆಯಲ್ಲ, ನಾಚಿಕೆ ಆಗೋದಿಲ್ವಾ ನಿನ್ನ ಕಣ್ಣು ಜನ್ಮಕ್ಕೆ? ನಾಚಿಕೆ ರಂಬೆ ಊರ್ವಶೆ ಮೇನಿಗಿರಿಗಿಂತ ಹೆಚ್ಚು ರೂಪ ಲಾವಣ್ಯ ತುಂಬಿ ತೆರೆಗೆಳಿಸಿದ ಬ್ರಹ್ಮನಿಗೆ ಸಹ ನಾಚಿಕೆಗಿಲ್ಲ ಅಂದ ಮೇಲೆ ನನಗೇಕೆ ಬೇಕು ಈ ನಿನ್ನ ದೇಹ ಸುಖ ಸವಿದು? ಚಕ್ರವರ್ತಿ, ಇನ್ನೊಂದು ಸಾರಿ ಮುಟ್ಟ ತಡಿಸು ಅಂದ್ರೆ ನಿನ್ನ ಮೈ ಚರ್ಮವನ್ನು ಸುಲಿಸಬೇಕಾಗುತ್ತದೆ. ಅಷ್ಟೇ ಅಲ್ಲ, ನನ್ನ ಕಾಲಲ್ಲಿರುವ ಎಕ್ಕಡ ಕೈಯಲ್ಲಿ ಬರಬೇಕಾಗುತ್ತೆ. ಈ ಸುಂದರವಾದ ಸುಸಂಜೆಯ ಸಮಯದಲ್ಲಿ ಹತ್ತು ಹೆಸರನೆ ಸೊಬಗನ ಮೈ ತುಂಬ ತುಂಬಿ ನಮ್ಮಂತ ಪ್ರೇಮಿಗಳಿಗೆ ಸ್ವಾಗತಿಸುತ್ತಿರುವ ಈ ಸೃಷ್ಟಿಯ ಸೊಬಗು ಆ ಗಿಡದಲ್ಲಿ ಕುಳಿತಿರುವ ಹಕ್ಕಿ ಪಕ್ಷಿಗಳಂತೆ ಒಂದಕ್ಕೊಂದು ಸಿಹಿ ಚುಮ್ಮನ್ನು ನೀಡಿ ಸಂತೋಷದಿಂದ ಕುಣಿದಾಡುತ್ತವೆ. ಆ ಹಕ್ಕಿ ಪಕ್ಷಿಗಳಂತೆ ನೀನು ಕೂಡ ಈ ರಸಿಕನ ಕೈ ಹಿಡಿದು ಕುಣಿದಾಡುತ್ತಾನೆ ನನ್ನ ಮೈದಿದೆ.
ಅದ್ಭುತ, ಎಂತ ಅದ್ಭುತ! ಇವರೊಂದಿಗೆ ಹಾಡಿ ಕುಣಿದ ನನ್ನ ಮನಃ ಕೆರಳಿಸಿದೆ ನನ್ನ ಕಾಮ. ಹಿಂದು ಘಟ ಬಿದ್ದರೂ ಚಿಂತೆ ಇಲ್ಲ, ಶಿವಳನ್ನು ಒಲಿಸಿಕೊಳ್ಳಲೇಬೇಕು. ನೋಡು ನಾಗರತ್ನ, ಕೊನೆದಾಗಿ ಹೇಳುತ್ತೇನೆ, ನೀನು ನನ್ನವಳಾಗಿ ಸುಖ ಕೊಟ್ಟರೆ ಸರಿ, ಇರದಿದ್ದರ ಬಲಾತ್ಕಾರದಿಂದ ನಿನ್ನೊತ್ತೈದು ನನ್ನ ಆಸೆ ಈಡೇರಿಸಿಕೊಳ್ಳಬೇಕಾಗುತ್ತದೆ. ಅದು ಜನ್ಮದಲ್ಲಿ ಮಾತ್ರ ಸಾಧ್ಯವಿಲ್ಲ ತಿಳಿದುಕೊಂಡಿನು. ಅದು ಏಕೆ ಸಾಧ್ಯವಿಲ್ಲ ನಾಗರತ್ನ? ನಾನು ನೋಡೇ ಬಿಡ್ತೀನಿ. ಕೈ ಬಿಡ ಕತ್ತೆ. ಸಾವಿರ ಸರ್ದಾರನ ತಂಗಿ ನಾನು. ನನ್ನ ಜುಟ್ಟಿನಷ್ಟು ಧೈರ್ಯವೇನ ಮೂರ್ಖ ನನ್ನ ಮಗ. ತಪ್ಪಿದ ಹೆಣ್ಣೆ, ಹುಲಿ ಹಾಲುಂಡ ಗಂಡುಗಲಿ ಪುಂಡನಾದ ಈ ಚಕ್ರವರ್ತಿ ಕೆನ್ನಿಗೆ ಬಾಚಿದೆಯಾ? ಶ್ರೀಮಂತ ಸೂಳೆ, ಕುಸಿದು ನಿನ್ನ ಶೀಲದ ಕತೆ. ಮನುಷ್ಯರ ರೂಪದ ರಾಕ್ಷಸ, ಮೊದಲು ಕೈ ಬಿಡು ಈ ಶ್ರೀಮಂತ ಕುಮಾರಿಯನ್ನು. ಈ ಚಕ್ರವರ್ತಿ ಪ್ರೇಮ ಲಾಭದಲ್ಲಿ ಬಂಡಾಯ ಎಬ್ಬಿಸಿದ ಬಹದೂರನಂತೆ, ಹೊಡಿ ಎಬ್ಬಿಸಿದ ಪೈಲ್ವಾನನಂತೆ ಹಣವಂತರೆಂಬ ನಿಮ್ಮ ತಾಯಿ ವಾನರ
ಇವತ್ತು ಮಾತು ಬುದ್ಧಿ ಗಳಿಸಲು ಸಮರಕ್ಕೆ ಶೀತನಾಗಿ ಬಂದ ನಿನ್ನ ಪಾಲಿನ ಹುಲಿ ರಾಯ ಬರೀ ಹುಲಿ ಆಟ ಅಲ್ಲದೆ, ಓಯ್! ನಿಮ್ಮಂತ ಡಕಾಯಿತರಿಗೆ ಕಾಲು ಕೆದರಿ ಕೊಟ್ಟಂಗಿ ಸಾರಿ ಕೊಟ್ಟು ಹೊಡೆದ ನಿಲ್ಲುವ ಕ್ರಾಂತಿ ಹುಲಿ. ಕ್ರಾಂತಿ ಹುಲಿ! ಏ ಕನಕ, ಹಾಲು ಮತದ ಹಮ್ಮಿರ ಸಿಡಿಗಾದ ಕ್ರಾಂತಿ ಹುಲಿ ನಾನೆಂದು ನೀನು ನನ್ನೊಂದಿಗೆ ವೈರತ್ವ ಸಾಧಿಸಿದರೆ ನಿನ್ನ ಜನ ಬೀಳುವುದು ಈ ಚಕ್ರವರ್ತಿ ಕೈಯಲ್ಲೇ. ಮರ್ಯಾದೆಯಿಂದ ಇವಳನ್ನು ಬಿಟ್ಟುಕೊಟ್ಟು ಎಲ್ಲಿಂದ ಹೊರಟು ಹೋಗಲೇ? ಕೈಲಾಗದ ಏಡಿಯ ದೈವಗಳನ್ನು ಬಿಟ್ಟು ಕೊಟ್ಟು ಹೊರಟು ಹೋಗುದು ಬಂದಿಲ್ಲ ಚಕ್ರವರ್ತಿ. ಈ ಕನಕನ ಹಣ ಬಿದ್ದರೂ ಚಿಂತೆ ಇಲ್ಲ. ಇಂಥ ಹರಿಯದ ಹೆಣ್ಣು ಮಕ್ಕಳ ಮಾನ ಪ್ರಾಣ ಕಾಪಾಡುವುದೇ ಈ ಕನಕನ ಹುಟ್ಟು ಗುಣ. ಏ ಕನಕ, ಹುಟ್ಟು ಗುಣ ಹಠ ಯೋಗಿ ಹುಲಿ ರಾಯ ನಾನೆಂದು ಸಕ್ಕರೆ ನಾಡಿನಲ್ಲಿ ಒಂಟಿ ಸಲಗನದ ಈ ಚಕ್ರವರ್ತಿಗೆ ಎದುರಾದರೆ ನೆಲ ಕಾಣದ ಗಿಲಿಯಾಗಿ ಒಂದು ಬೀಳುವೆ ಏಕದ ಹುಲಿಯ ಕೊನೆಯಲ್ಲಿ. ಕೊನೆದಾಗೆ ಹೇಳುತ್ತೇನೆ ಕನಕ, ಇಲ್ಲಿಂದ ಕಾಲ್ತಗೆ ಇರದಿದ್ದರೆ ಇದೇ ನನ್ನ ಪಿಸ್ತೂಲಿನಿಂದ ಗಂಟಿಗೆ ಸಿಗುವೆ ಉಚ್ಚಾರ ಮಗನೇ. ನನಗೆ ಎಚ್ಚರ ಹೇಳುವ ಹುಚ್ಚ. ನಿನ್ನ ಸುಜಿಪಿ ಪಿಸ್ತೂಲಿಗೆ ಎದರುವ ಏಡಿಯಲ್ಲ ಈ ಗಂಡುಗಲಿ ಕನಕ. ಅವರಿವರಿಗೆ ನಿನ್ನ ಪಿಸ್ತೂಲ್ ತೋರಿಸಿದ ಮಾತ್ರಕ್ಕೆ ನೀನೇನು ದೊಡ್ಡ ಪುಂಡ ಪುಡಾರಿ ಎಂದು ತಿಳಿಯಬೇಡ. ನಿಮ್ಮಂತ ಬಂಡ ಪುಂಡರ ಶಿಖರದ ಮೇಲೆ ಕುಳಿತು ಭಂಡಾರದ ಬಾವುಟ ಹಾರಿಸಲು ಇವನು ಭೂಮಿಗೆ ಬಂದ ಭಗವಂತ. ಗಂಡುಗಲಿ ಪುಂಡ ಕನಕ. ಕನಕ, ಭಂಡಾರದ ಬಾವುಟ ಹಾರಿಸುತ್ತೇನೆಂದು ಬಂದ ನಿನ್ನಂತ ಎಷ್ಟೋ ಜನ ಗಂಡುಗಲಿ ಪುಂಡರು ಈ ನಾಯಕರ ಕುಲದಲ್ಲಿ ಜನಿಸಿದ ಈ ಚಕ್ರವರ್ತಿಯ ಚಕ್ರಗೋಡೆಯ ಬಲೆಗೆ ಸಿಲುಕಿ ಸತ್ತು ಸುಡಿದಾಡಿ ಸೇರಿದರೆ ಬಲು ಎತ್ತರ ಮಗನೇ. ನನಗೆ ಎಚ್ಚರ ಹೇಳುವ ಹುಚ್ಚ. ನಿನ್ನ ಸೇಡಿನ ಚಕ್ರ ಕೋಟೆ ವಿವಾದದಲ್ಲಿ ಸಿಲುಕಿ ಸಾಯಲು ಚಕ್ರ ವಿವಾದ ಬಲೆಯೊಳಗೆ ನುಗ್ಗಿ ವೈರಿಗಳ ಚಂಡಾಡಿ ಮರಳಿ ಮನೆಗೆ ಬರುವುದೇ ಗೊತ್ತಾಗದೆ ವೀರ ಮರಣನೊಪ್ಪಿದ ಅಭಿಮಾನನಲ್ಲ ಈ ಕನಕ. ಈ ಭೇದಿಸಿದ ಚಕ್ರ ಕೋಟೆಯನ್ನು ಭೇದಿಸಿ ನಿಮ್ಮಂತ ಬಂಡರ ರುಂಡ ಚಂಡಾಡಿ ಆ ನಿನ್ನ ಚಕ್ರ ವಿವಾದ ಬಲೆಯಿಂದ ಪಾರಾಗಿ ಹತ್ತಿರಂತೆ ಹಾರಿ ಬರುವ ಮೂರು ಲೋಕದ ಗಂಡ ಅರ್ಜುನನಿದ್ದಂತೆ ಈ ಕನಕ. ಏ ಕನಕ, ಮಾತಿಗೆ ಮಾತು ಬೆಳೆಸಿ ಪುಂಡ ಪ್ರಚಂಡನಂತೆ ಹಾರಾಡಿದೆಯ ಹರಾಮ್ಕೋರ. ಇದೇ ನಿನ್ನ ಸಿಂಹ ಗರ್ಜನೆ ರೈತರ ಸಮಾವೇಶದಲ್ಲಿ ಹೊಡೆದು ಒಂದು ಕೆಲಸದ ನಾವು ದೇವರಿಗೆ ತೋರಿಸಬೇಕಾಗುತ್ತದೆ. ನಿನ್ನ ಸಿಂಹ ಗರ್ಜನೆ. ಏ ಚಕ್ರವರ್ತಿ, ಮತ್ತೊಮ್ಮೆ ತಗರಲೆ ಆ ಕಟುಕನ ಗೇಗೌಡನ ಕೆಟ್ಟ ಹೆಸರನ್ನು ಮತ್ತೆ ಎತ್ತಿದರೆ ಅವರಿಗಿಂತ ಮುಂಚೆ ನಿನ್ನ ಕರೆದು ನಿನ್ನ ಹಸಿನ ಎತ್ತರದಿಂದ ನನ್ನ ಹೊಟ್ಟೆಯಲ್ಲಿ ಉರಿತಿರುವ ಸೇಡಿನ ಕೆಂಡವನ್ನು ನಂದಿಸಿಕೊಳ್ಳಬೇಕಾಗುತ್ತದೆ. ನೋಡಿ ಚಕ್ರವರ್ತಿ, ವಿನಾಕಾರಣವಾಗಿ ಈ ಕನಕನ ಕೋಪದ ಕೆಂಡಕ್ಕೆ ಆಹುತಿಯಾಗಿ ಸತ್ತು ಹೋಗಬೇಡ. ಸುಮ್ಮನೆ ಮರ್ಯಾದೆಯಿಂದ ಇಲ್ಲಿಂದ ಹೊರಟು ಹೋಗು. ಇರದಿದ್ದರೆ ಕ್ಷಣದಲ್ಲೇ ಕಡಿದು ಚೆಲುವೆ ಈ ನಿನ್ನ ಕೋಪಿದ ದೇಹವನ್ನು. ಏ ಕನಕ, ಈ ಚಕ್ರವರ್ತಿ ಮಾಡುತ್ತಿರುವ ಪ್ರತಿಯೊಂದು ಕಾರ್ಯಕ್ಕೆ ಕಾಳಿಂಗ ಶಾರ್ಪದಂತೆ ಹಡ್ಡ ಬಂದ ಮಾತ್ರಕ್ಕೆ ನೀನೇನು ದೊಡ್ಡ ಸೂರ ಸರದಾರನೆಂದು ತಿಳಿಯಬೇಡ. ಇದರ ಪ್ರತಿಗಳ ಸೇಡು ನಾನು ಹೀಗೆ ತೀರಿಸಿಕೊಳ್ಳದಿದ್ದರೂ ಮುಂದೆ ಶಿವನಾದ ಕವಿ ಕೇಸರಿ ಹಪ್ಪಿವಳಿ ಶ್ರೀ ಕಂದುಕುಮಾರ್ ರಚಿಸುತ್ತಿರುವ ಜೇನಿನಲ್ಲಿ ಜನಿಸಿದ ಯಪ್ಪುರಿ ನಾಟಕದ ಪ್ರಯೋಗದಲ್ಲಿ ನಾಗೇಂದ್ರನ ಮಕ್ಕಳ ನಾಯಕನಾಗಿ ಬಂದು ನನ್ನ ಸೇಡು ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಗಂಡದೆಯ ಗರುಡ ಚಲದಂಕ ಮಲ್ಲ ಚಕ್ರವರ್ತಿನೇ ಹಲ್ಲ ಮಗನೇ. ಬರುತ್ತೇನೆ ನಾಗರತ್ನ. ಕನಕ ಬಂದು ಕಾಪಾಡಿದ ಮಾತ್ರಕ್ಕೆ ನಿನ್ನ ಶೀಲ ಉಳಿಯಿತೆಂದು ತಿಳಿಯಬೇಡ. ಇದರ ಸೇಡಿ ನಾನು ಮುಂದೆ ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಚಕ್ರವರ್ತಿನೇ ಅಲ್ಲ ನಾಗರತ್ನ. ಎಂದಿದ್ದರೂ ಈ ಚಕ್ರವರ್ತಿ
ಯುಗದಲ್ಲಿ ನರಸಿಂಹನೆಂಬ ನಾಯಕನಾಗಿ ಬಂದು ನಿಮ್ಮಂತ ಧನಿಕರ ದರ್ಪ ಅಡಗಿಸದಿದ್ದರೆ ನನ್ನ ಹೆಸರು ಪತ್ರನ ಕನಕನೇ ಅಲ್ಲ. ನಾಗರತ್ನ, ನಾನಿನ್ನು ಬರುತ್ತೇನೆ. ಇಲ್ಲಿ ತನಕ ನಿಂತ್ಕೊಳ್ಳಿ. ಯಾಕೆ? ಈ ಕಾಮುಕನಿಂದ ನನ್ನ ಪಾರು ಪಡೆದಿದ್ದೀರಿ. ನಿಮಗೆ ಧನ್ಯವಾದಗಳು. ನಿನ್ನ ಧನ್ಯವಾದಕ್ಕೆ ನನ್ನ ಪ್ರತಿಧನ್ಯವಾದಗಳು. ಏನು ಕನಕ, ಎಂದು ನೀನು ಮನೆಗೆ ಬಂದು ನನ್ನ ಕಿವಿಗೆ ಮುಟ್ಟಿಟ್ಟು ಅಂದೇ ನನ್ನ ಹೃದಯವನ್ನು ನೀನು ಕೊಟ್ಬಿಟ್ಟಿದ್ದೀನಿ. ನಾನು ಮನಸ್ಸಿನಿಂದ ಕೂರ್ತಾ ಇದ್ದೀನಿ. ದಯವಿಟ್ಟು ನನ್ನ ಸತಿಯನ್ನು ಸ್ವೀಕರಿಸಿಕೊಳ್ಳಿ ಅಂತ ನಿಮ್ಮ ಕಾಲಿಗೆ ಬಿಡ್ತೀನಿ. ಆದರೆ ನಮ್ಮಿಬ್ಬರ ಪ್ರೀತಿಗೆ ನಿಮ್ಮ ಅಣ್ಣ ಒಪ್ಪದಿದ್ದರೆ, ನಮ್ಮಿಬ್ಬರ ಪ್ರೀತಿಗೆ ನಮ್ಮನ್ನ ಒಪ್ಪದಿದ್ದರೆ ನಾನು ನಿನ್ನ ಪ್ರೀತಿಯನ್ನು ಹುಟ್ಟ ಬಟ್ಟೆ ಮೇಲೆ ಮುಂದೆ ಬಂದು ನಿಮ್ಮ ಕೈಯಾಗಿ ಬಾಗಿದೆ. ಈ ಮಾತು ಸತ್ಯ. ಮಧುರ